ಕೃಷ್ಣ ರುಕ್ಮಿಣಿಯ ಕಥೆಯ ನೋಡಿರಿ. ಆವತ್ತು ಮಾವಯ್ಯ ನಿಮ್ಮನ್ನು ಒಳಿಕ್ ಬಿಟ್ಕೊಂಡಿದ್ದೆ ತೆಪ್ಪು. ಈ ಇಸೇನಾರ ಮಾವಯ್ಯನ್ ಗೊತ್ತಾದ್ರೆ ನೀವಿಬ್ರು ಮನೆ ಬಿಟ್ಟು ಆಚೆ ಹೋಗ್ಬೇಕಾಯ್ತದೆ. ಜಪ್ತಿ ಮಾಡಿ ಕಳಿ. ಏನಮ್ಮ ಹೇಳ್ತಾ ಇದ್ದೀನಿ ನೀನು? ಅಲ್ಲಿ ಗಂಟ ನಾನು ಕಳ್ಳಪುರಿ ತಿಂತ ಇರ್ತೀನ. ಇಂದು ಇತ್ತೀಚೆಗೆ ಶಾನೆ ಆಗ್ಬಿಡ್ಬೇಕ ನಮ್ಮೆ. ಇನ್ನ ಹಿಂಗೆ ಬಿಟ್ರೆ ಸರಿ ಹೋಗಿಲ್ಲ. ಇನ್ನ ಇನ್ನೊಂದು ಕಿತ ಅಕ್ಕವನ್ ಮ್ಯಾಕಾಗ್ಲಿ ನನ್ನ ಮಗಿನ ಮ್ಯಾಕಾಗ್ಲಿ ಕಣ್ ಬಿತ್ತು ಅಂದ್ರೆ ಕಣ್ಗುಡ್ಡ ಕಿತ್ತಾಕ್ಬಿಡ್ತೀನಿ. ಕಿಟ್ಟಪ್ಪ ಅವನ ಮೇಲೆ ಯಾಕೆ ಮಾತಾಡಿಯ ನೀನು? ಅಲ್ಲ ಅವ್ನು ಏನ್ ತಪ್ಪು ಮಾತಾಡ್ದ ಅಂತ ಈಗ? ಅವ್ನು ಹೇಳುದು ನಿನ್ನೊಳ್ಳಕ್ಕೆ ತಾನೆ. ಒಳ್ಳೇದಕ್ಕ ಯಾವ ಒಳ್ಳೇದಕ್ಕವ? ನನ್ನನ್ನು ಯಾಕವ ಎತ್ತೆ ನೀನು? ನೀನು ಹೊಟ್ಟೆನಾಗಿದ್ನಲ್ಲ ಆಗ್ಲೇ ಕೊಂದ್ಬಿಡೋಕಿತ್ತು. ನಾನು ನಿನ್ನ ಹೊಟ್ಟೆನಾಗಿದ್ದಾಗ ನೀನು ಅಪ್ಪಯ್ಯ ಇಬ್ರು ಸಂತೋಷ ಪಡ್ಲಿಲ್ವಾ? ಈಗ ಅದೇ ಸಂತೋಷ ನಾವು ಪಡ್ತಾ ಇದ್ರೆ ಕಿತ್ಕೊಳಕ್ ನೋಡ್ತೀಯಲ್ಲ. ಅಬ್ಬಾ ಮೊದ್ಲಿಂದಲೂ ನಿಂಗೆ ರುಕ್ಮಿಣಿಯವ್ರ ಮೇಲೆ ಕೋಪ ಐತೆ. ಅವ್ರಿಗೂ ನಿಂಗೂ ಯಾವತ್ತೂ ಹೊಂದಾಣಿಕೆ ಆಗಕ್ಕಿಲ್ಲ. ಅವ್ರನ್ನ ಯಾವತ್ತೂ ನೀ ಸೊಸೆ ಅಂತ ಅನ್ಕೊಂಡಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ. ಆ ಕೋಪನ್ ತಗೊಂಡೋಗಿ ನನ್ನ ಮಗಿ ಮೇಲೆ ಯಾಕವ ತೋರಿಸ್ತೀಯಾ? ಅದನ್ನ ಯಾಕವ ಸಾಯ್ಸಕ್ ನೋಡ್ತೀಯಾ? ಅದ್ ನನ್ ಕೂಸು ಕಣವ. ಸಾಕು ಸುಮ್ಕಿರ ಕಿಟ್ಟಪ್ಪ. ಕುಡಿಯೋ ಹಾಲ್ನಾಗೆ ಇಸ ಬೆರೆಸ್ಬಿಟ್ಟು ನಿನ್ ಮಗಿನ ನಾನೇ ಕೊಲ್ಲಕ್ ಹೋದಂಗ್ ಮಾತಾಡ್ತಾ ಇದೀಯ ನೀನು? ಜ್ಯೋತಿಸಿ ನಿಮ್ಮಪ್ಪ ಇನ್ ಪಿರಾಣಕ್ಕೆ ಆಪತ್ ಬರ್ತದೆ ಅಂತ ಹೇಳ್ದಾಗಿಂದ ನನಗೆ ನಿದ್ದೆ ಬರ್ತಾ ಇಲ್ಲ ಕಣ್ಕಿಟ್ಟಪ್ಪ. ಯಾವಾಗ ಏನಾಯ್ತದೋ ಅಂತ ಕೈನಾಗೆ ಪಿರಾಣ ಇಟ್ಕೊಂಡು ಬದುಕ್ತಾವ್ನಿ. ಪಾಪ ನನ್ ತಾಳಿ ಉಳಿಸ್ಬೇಕು ಅಂತ ಕಾಳಿ ಏಟೆಲ್ಲ ಕಷ್ಟಪಡ್ತಾವನೆ ಗೊತ್ತಾಯ್ತಾ ನಿಂಗೆ? ನ್ಯಾಯವಾಗಿ ನೋಡ್ಬೇಕು ಅಂದ್ರೆ ಈ ಕೆಲಸನೆಲ್ಲ ನೀನ್ ಮಾಡ್ಬೇಕಾಗಿತ್ತು ಕಣ್ಲ. ಈ ಬಗೆಯಿಂದ ನಮ್ಮಪ್ಪ ಇನ್ ಪಿರಾಣಕ್ಕೆ ಆಪತ್ ಬರ್ತದೆ. ಏಕಿಂತ ಬೇಡ ಇನ್ನೊಂದ್ ಕಿಂತ ನೋಡ್ಕೊಳ್ಳೋ ಅಂತ ನೀನ್ ಎಂಟ್ರೆ ಕೂರ್ಸ್ಕೊಂಡೋಸಿ ಬುದ್ಧಿ ಹೇಳ್ಬೇಕಾಗಿತ್ತು. ಅದನ್ನ ಬಿಟ್ಟು ನಮ್ಮೇಲೆ ಯಾಕೆ ಗುಬ್ಬೆ ಕೂರ್ಸಿಯ ನೀನು? ಸಾಕವ, ಇನ್ನ ನನ್ನ ನಂಬ್ಸಕ್ ನೋಬೇಡ. ಆ ಜ್ಯೋತಿಷ್ ಹೇಳಿ ಸುಳ್ಳು ಅಂತ ನಂಗೆ ಸಂದ ಗೊತ್ತೈತೆ. ನಾನಾಗ ಇನ್ನೊಂದು ಜ್ಯೋತಿಷತ್ರ ಹೋಗಿ ಎಲ್ಲ ವಿಚಾರಿಸಿವ್ನಿ. ನನ್ನ ಮಗಿದ ಜಾತಕ ಸಂದಾಗೈತಂತೆ. ವಾ ಇನ್ನ ನೀನು ಸುಳ್ಳು ನಡೆಯಕ್ಕಿಲ್ಲ ನೋಡೋ. ಇನ್ಮ್ಯಾಕೆ ಯಾವತ್ತೂ ನಂತವ್ ಮಾತಾಬೇಡ. ಹಂಗ್ ಮಾತ್ರ ಹೇಳ್ಬೇಡ. ನೀನಂತವ ಮಾತಾಡ್ತಾ ಇದ್ರೆ ನಾನು ಬದುಕಿರಕ್ಕಿಲ್ಲ ಕಡ್ಲ. ನೀನು ನನ್ನ ನಿರುದ್ದಿ ಮಗ ಕಡ್ಲ. ಬೇಡ ಕಣಪ್ಪ, ಹಂಗ್ ಮಾಡ್ಬೇಡ. ನೋಡು ನಾನು ಇನ್ನೊಳ್ಳೆರ್ತಿ ಅಲ್ವಾ ಹೇಳೋದು. ನನ್ನ ಮಾತು ಕೇಳೋ ಮಗ, ನನ್ನ ಮಾತು ಬಿಡ್ಬೇಡ ಕಡ್ಲ. ಕಿಟ್ಟಪ್ಪ ಮಗ, ಕಿಟ್ಟಪ್ಪ ಮಗ, ನನ್ನ ಮಾತು ಕೇಳ ಕಿಟ್ಟಪ್ಪ. ಮಗನ್ ಮಧ್ಯ ತಂದಿಟ್ಬಿಟ್ಟೆ ನಮ್ಮಿ. ನನ್ನ ಹೊಟ್ಟೆ ಉರಿ, ನನ್ನ ಶಾಪ, ನನ್ನ ಕಣ್ಣೀರು ನಿನ್ ತಟ್ಟೆ ಬಿಡಕ್ಕಿಲ್ಲ. ಹೊಟ್ಟೆಲಿರೋ ಮಗ ಹಂಗೆ ಹಿಂಗೂ ಆಯ್ತದೆ ಕಣ. ಈ ಜನ್ಮದಾಗೆ ನೀನು ತಾಯಿ ಆಗಕ್ಕಿಲ್ಲ. ಗೆಪ್ತಿ ಮಾಡಿಕೋ. ನೀನ್ ಹೇಳ್ತಾ ಇರೋದು ದಿಟ್ಟಾಕನ್ಲ ಕಾಳಿ. ನಾನು ಹೊಸ ದಿವಸ ತಮಾಷೆ ಆಗಿದ್ಬಿಟ್ಟೆ, ಅದಕ್ಕೆ ನನಗೆ ಗತಿ ಬಂದ್ಬಿಡ್ತು. ಇಲ್ಲ, ಈಗಲೇ ಇದಕ್ಕೆ ಒಂದು ಔಷಧಿ ಕಂಡಿಡ್ಬೇಕು.